ನಮಸ್ಕಾರ. ಇಂದಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಭಗವದ್ಗೀತೆಯ ಚಾಪ್ಟರ್ 18 ಅಧ್ಯಾಯ 18ರ ಶ್ಲೋಕ 13ರಿಂದ 15ರವರೆಗೆ, ಮೋಕ್ಷ ಸನ್ಯಾಸ ಯೋಗದ 13ರಿಂದ 15ರವರೆಗಿನ ವಾಚನ ಮತ್ತು ಮಂಕುತಿಮ್ಮನ ಕಗ್ಗದ 30 ಕಗ್ಗಗಳ ವಾಚನ. Hi to everybody. Welcome to today's video. Today's chapter 18 ಮೋಕ್ಷ ಸನ್ಯಾಸ ಯೋಗ ಶ್ಲೋಕ್ 13 to 15 for you. ಮೊದಲಿಗೆ ಪ್ರಾರ್ಥನೆ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ಧನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ ಪಂಚೈತಾನಿ ಮಹಾಬಾಹೋ ಕಾರಣಾನಿ ನಿಬೋಧ ಮೇ ಸಾಂಖ್ಯೇ ಕೃತಾಂತೆ ಪ್ರೋಕ್ತಾನಿ ಸಿದ್ಧಯೇ ಸರ್ವಕರ್ಮಣಾಂ ಅಧಿಷ್ಠಾನಂ ತಥಾ ಕರ್ತಾ ಕರಣೈಃ ಪೃಥಗ್ವಿಧಂ ವಿವಾದಾಶ್ಚ ಪೃಥಕ್ ಚೇಷ್ಟಾ ದೈವಂ ಚೈವತ್ರ ಪಂಚಮಂ ಶರೀರವಾಂಗ್ಮನೋಭಿರ್ಯತ್ ಕರ್ಮ ಪ್ರಾರಭತೆ ನರಃ ನ್ಯಾಯೌ ವಾ ವಿಪರೀತೌ ವಾ ಪಂಚೈತೆ ತಸ್ಯ ಹೇತವಃ ಯೋಗೇಶಂ ಸಚ್ಚಿದಾನಂದೌ ವಾಸುದೇವೌ ರಜಪ್ರಿಯಂ ಧರ್ಮ ಸಂಸ್ಥಾಪಕೌ ವೀರಂ ಕೃಷ್ಣೌ ವಂದೇ ಜಗದ್ಗುರುಂ. ಈಗ ಕಗ್ಗದ 721ರಿಂದ 750ರವರೆಗಿನ ಕಗ್ಗಗಳ ವಾಚನ. ಮೊದಲಿಗೆ ಗುರುವರೇಣ್ಯ ಡಿ ವಿ ಗುಂಡಪ್ಪನವರ ಚರಣ ಕಮಲಗಳಿಗೆ ವಂದಿಸುತ್ತಾ 721ರಿಂದ 750ರವರೆಗಿನ ಕಗ್ಗಗಳ ವಾಚನ. ಮರೆಯುವವು ನೂರಾರು ಮೈಮೆಗಳು ಸೃಷ್ಟಿಯಲಿ, ಧರಣಿಯವು ಗಗನದವು ಮನುಜಯತ್ನದವು, ಪಿರಿದಂಬೆನವುಗಳು ಧರುಮವರಿತ ನೊಲೆಮೆ, ಅರಿವುಳ್ಳ ಒಲುಮೆ ಪಿರಿದು ಮಂಕುತಿಮ್ಮ, ಚಲವು ನಗುವುಗಳ ಕಂಡವನ ಕಣ್ಣರಳುವುದು, ಅಳುವು ನೋವುಗಳ ಕೊಂಡೊಯ್ದೆಯಾಗುವುದು, ಇಳೆಯದ ನಿಗವನದಳೆಯಪ್ಪು ಮರಿದನಿಹುದು, ಶಿಲೆಯಲ್ಲ ಯೋಗಿಯದೆ ಮಂಕುತಿಮ್ಮ. ಸ್ವಸ್ಥತೆಯ ಕದಲಿಸಿದ ಜಗದಾವಸ್ಥೆಯೊಂದು, ಗುಣ ಆಸ್ತೆಯನ್ನು ಕುಂದಿಸಿದ ತಾಟಸ್ಥ್ಯವೊಂದು, ನಷ್ಟ ಲಾಭಗಳಲ್ಲಿ ಲಘು ಹಾಸ್ಯ ನಯವೊಂದು, ಸ್ವಸ್ತಿಗಾವಶ್ಯಕವು ಮಂಕುತಿಮ್ಮ. ಸ್ಮಿತವಿರಲಿ ವದನವಿರಲಿ ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ ಋತುವ ಬಿಡದಿರಲಿ, ಮಿತವಿರಲಿ ಮನಸ್ಸಿನುದ್ವೇಗದಲ್ಲಿ, ಭೋಗದಲ್ಲಿ ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ. ಕಡಲ್ಗಳೊಂದಾಡೊಂ ಪುಡವಿ ಹಬೆಯದಾಡೊಂ ಬಿಡಿದರೊಳ್ಗೆ ನೆಮ್ಮದಿಯ ಬಿಡುಗಾವರಿಕೆ, ಕಡಲ ನೆರೆ ತಗ್ಗುವುದು ಪೊಡವಿದುಳಿಳಿಯುವುದು, ಗಡುವಿರುವೆಲ್ದೆಲ್ಲ ಕಮ್ಮಂಕುತಿಮ್ಮ. ನಲಿಸುವಲಿಸುವ ಕೆಣಕಿ ಕಾಡಿಸುವ ಮುಳಿಸುವ ಕೆಳೆನಂಟು ಹಗೆ ಕಲಹ ಕುಹಕದೊಳೆಗಳ್ ಹಲಬರಿಗೆ ಹಂಚಿ ಭಾರೆಂದು ವಿಧಿ ನೇಮಿಸಿಹ ಇಳಿಯಂಚೆಯಾಳು ನೀ ಮಂಕುತಿಮ್ಮ. ಓಲೆಕಾರನಿಗೆ ಬರೆದ ಸುದ್ದಿಯ ಚಿಂತೆ, ಓಲೆಗವನರ ವರದಿ ಗೈಸಿದರೆ ಸಾಕು, ಸಾಲಗಳು ಶೂಲಗಳು ನೋವುಗಳು ನಗುವುಗಳು ಕಾಲೋಟವನೋಟ ಮಂಕುತಿಮ್ಮ. ನಗುಮನದಿ ಲೋಗರ ಏಕಾರಂಗಳನ್ನು ನೋಡಿ ಬಿಗಿ ತುಟಿಯ ದುಡಿವೊಂದು, ನೋವ ಪಡುವೊಂದು ಭೋಗು ವಿಶ್ವ ಜೀವನವ ಜೀವಾಂತರಂಗದಲ್ಲಿ ನಗು ನಗುತ ಬಾಳ್ತೆರಳು ಮಂಕುತಿಮ್ಮ. ಎಡರು ತೊಡರನಲೇಕೆ ಬಿಡಿಸು ಮತಿಗಾದನಿತ, ಧುಡಿ ಕೈ ನಿದಾದೀತು ಪಡು ಬಂದ ಪಾಡು, ಬಿಡು ಮಿಕ್ಕದನು ವಿಧಿಗೆ ಬಿಡುದಿರುಪ ಶಾಂತಿಯನು, ಬಿಡುಗಡೆಯ ದಾರಿಯದು ಮಂಕುತಿಮ್ಮ. ಹಕ್ಕಿ ಮುನ್ನರಿಯುವುದೇ ತನ್ನ ಪಯಣದ ತೆರನ, ಇಕ್ಕುವರ ದಾರವನ್ನು ಕರೆದು ತಿರುಪೆಯನು, ರೆಕ್ಕೆ ಪೊದೆಯ ತಳೆಂದು ಸಿಕ್ಕುದನು ಉಣ್ಣುವುದು ತಕ್ಕುದಾವ್ರತ ನಿನಗೆ ಮಂಕುತಿಮ್ಮ. ಏನೋ ಕಣ್ಣನು ಪಿಡಿದುವೇನೋ ದಿಗಿಲಾಗಿಪುದು, ಏನೇನೋ ನೆನೆದು ಸರ್ರೆಂದು ಹಾರುವುದು, ಬಾನೊಳಾಡುವ ಹಕ್ಕಿಗಿದುವೇ ನಿತ್ಯನುಭವ ನಿನಗದನು ಮೀರಿಹೆಯ ಮಂಕುತಿಮ್ಮ.
ಆವ ಕಡೆ ಹಾರುವುದು ಆವ ಕಡೆ ತಿರುಗುವುದು ಆವಾವ ಕಡೆಗೆರಗುವುದು ಹಕ್ಕಿ. ನಾವು ಮಂತೆಯ ಸೃಷ್ಟಿ ಕೃತಿಮದ ಕೈಗೊಂಬೆ ಜೀವ ಮಾರ್ಗವನುಹ್ಯೆ ಮಂಕುತಿಮ್ಮ. ಮಾವು ಸಸಿಯನ್ನು ನೆಟ್ಟು ದೇವುಲಂ ಸಿದ್ಧನಿರು ಭೂ ವಿಷಯದಿಂದ ರಸ ಮಾರ್ಪುಡುವುದುಂಟು. ಈ ವಿವರ ನಿನಗೇಕೆ ತೋಟದೊಡೆಯನಿರಲಿ ಸೇವಕನು ನೀನಲ್ತೆ ಮಂಕುತಿಮ್ಮ. ಸೈನಿಕನು ನೀನು ಸೇನಾಧಿಪತಿಯಲ್ಲಿಹನು ಅಣತಿಯ ಕಳುಹುತಿಹುದು ನೀನರಿತು. ಜಾಣಿದಾಟಿಂಪೋರು ಸೋಲ ಗೆಲುವ ನಿಣಿಕೆ ಕಾಣಿಸದಾನಾಳ್ಕೆಯದು ಮಂಕುತಿಮ್ಮ. ನಾಯಕನಿಗಿರಲಿ ರಣ ವಿಜಯ ಪರಿಭವ ಗಣನೆ ಆಯವದರಿಂಭಟನ ಸತ್ವ ಶಿಕ್ಷಣಕ್ಕೆ. ಸ್ವೀಯ ಸತ್ವ ವಿಕಾಸ ನಿಜ ಶಕ್ತಿ ಅಭ್ಯಾಸ ಶ್ರೇಯಸಿಗೆ ಸೋಪಾನ ಮಂಕುತಿಮ್ಮ. ಕಾಯಕವಚರಿಸುತ್ತ ಮಾನಸವ ಸಾಯ್ತಿಡುತ್ತ ಆಯಸಂಬಡಿವರಾತ್ಮವನು ಮಾಯ ನೋಡಾಡುತ್ತ ಭಮ್ಮನನು ಭಜಿಸುತ್ತ ಆಯುವನು ಸಾಗಿಸಲು ಮಂಕುತಿಮ್ಮ. ಎಂದಿಗಾನು ನಿನ್ನ ಪೂರ್ವ ಋಣಗಳ ಲೆಕ್ಕ ನೊಂದಬೇಕೆಂದರೆಡ್ಡಿದೆ ಮೊದಲ ನಿಡು. ಅಂದಿಸಿಕೊ ಹೆರರ ನಿಪರನು ಹೃದಯ ವಿಸ್ತರದೆ ಹೊಂದು ವಿಶ್ವಾತ್ಮತೆಯ ಮಂಕುತಿಮ್ಮ. ತನಗೆ ಭಾರದ ಲಾಭ ತನಯಂಗೆ ಬಂದಾಗ ಜನಕನ್ನದು ತನದೆಂದು ಸಂತಸಿಪ ವತೆರದಿ. ಜನದರೊಳಗಾಗುವ ಸೊಗವಾದಳಂ ತನ್ನೆದನ್ನು ತನ್ನನುಭವಿಪನು ಜ್ಞಾನಿ ಮಂಕುತಿಮ್ಮ. ತನ್ನ ಮನದಾಟಗಳ ತಾನೇ ನೋಡು ತನಗುವ ತನ್ನೊಳಗೆ ತಾನಾರ್ವರಾದರೊಳು ಬಾಳುವ. ಚಿನ್ನಾತ್ರವನು ಬೇರೆ ಬಗೆದು ಜಾನಿಪ ಚತುರೆ ಧನ್ಯತೆಯ ಕಂಡವನು ಮಂಕುತಿಮ್ಮ. ಜೀವನದೊಂದು ಕಲೆಯ ಕಲಿಸುವುದೆಂತು ಸಾವಿರ ನಿಯಮ ಯುಕ್ತಿಗಳನ್ನೊರಡೆದೆಂತು. ಆವುದೋ ಕುಶಲತೆಯೊಂದಿರುವ ಜಯವಿರದು ಆ ವಿವರ ನಿನ್ನೊಳಗೆ ಮಂಕುತಿಮ್ಮ. ತಲೆ ಕೊಡುವ ತೆಳೆದಿರಲು ಕೈ ಕತ್ತಿ ಪಿಡಿದಿರಲು ಬಳುಕು ಹಗ್ಗ ಮೇಲೆ ತಾನಾಡಿನುತ. ಕೆಲ ಬಲಕ್ಕೆ ಬೀಳದೆ ಮುನ್ನಡೆವ ಡೊಂಪನುಪಾಯ ಕಲೆಯ ಜೀವನ ಯೋಗ ಮಂಕುತಿಮ್ಮ. ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ ವಹಿಸೆ ಜೀವನ ಭರವನದು ಹಗರೆ ನೆಲಪೋಲ್. ಸಹನೆ ಸಮರ ಸ್ವಭಾವವಂತಹ ಪರೀಕ್ಷೆಗಳು ವಿವಾಹಾತ್ಮದ ಹಿತಕ್ಕೆ ಮಂಕುತಿಮ್ಮ. ಎಲ್ಲ ನಾಶವನೆಲ್ಲ ಕಾಲವಶವಾದೊಡೆಂ ಕ್ಷುಲ್ಲಕನು ನರನಾದೊಡೆಂ ಕಾಲನಿದಳ್. ಉಲ್ಲಾಸವೇ ಧರ್ಮ ಕೊಲ್ಲುಪನೆ ಬೇಳಿಯಪನು ಹುಲ್ಲನೊಣಗಿ ಬೇಡುವುದಲ ಮಂಕುತಿಮ್ಮ. ಅಣಗಿದ್ದು ಬೆಸುಗೆಯೊಳು ಎದ್ದು ಮಳೆ ಕರೆದಂದು ಗುಣಿಯದೇ ತಟ್ಟಿನದೆ ಸಿಕ್ಕಿದಡೆ ಬೆಳೆದು. ಉಣಿಸುವನು ದೇನ ಧನಕ್ಕೆ ತನವಣು ಜಗಕ್ಕೆ ಗುಣಶಾಲಿ ತೃಣ ಸಾಧು ಮಂಕುತಿಮ್ಮ. ಪರಹಿತದ ಮಾತಿರಲಿ ಪರರೀನೆ ಜೀವಿಪನು ನರ ಜಂತು ಪಶು ಪಕ್ಷಿ ಕೀಟ ಮೀನ್ಗಳೋಲ್. ಪರಿನಳಸದೊಂದರ್ಗ ಪರಗ ಗುರ್ತಿಸುವ ಥರ ಜನ್ಮ ಫಲ ಪುಣ್ಯ ಮಂಕುತಿಮ್ಮ. ನೆರಳ ನೀತನು ಕೊಡುವ ಧಣಿವ ನೀತನು ಕಳೆವ ತೆರೆವ ಪಯಣದ ಹೊರನನಿತು ಸುಳಿಪನೇ. ತರುವಾಗಿ ಮನೆಯೊಳಗ ಹೊರಗು ನೀಂಬೆಳೆಯುತ್ತಿರೆ ಪರಧರ್ಮ ಪದವಲೋ ಮಂಕುತಿಮ್ಮ. ಅವರೆಷ್ಟು ಧನವಂತರ್ ಇವರೆಷ್ಟು ಬಲವಂತರ್ ಅವರೆಷ್ಟು ಯಶವಂತರ್ ಎನ್ನುವ ಕರುಬಿನಲಿ ಭವಿಕ ನಿನಗೆಷ್ಟಿಹುದೋ ಮರೆತು ನೀನ್ ಕೊರಗುವುದು ಶಿವನಿಗೆ ಕೃತಜ್ಞತೆಯು ಮಂಕುತಿಮ್ಮ. ಅನ್ನವನು ಉಣ್ಣುವಂದು ಕೇಳ್ ಅದನ್ನು ಬೇಯಿಸಿದ ನೀರ್ ನಿನ್ನ ದುಡಿತದ ಬೆಮರೋ ಪರರ ಕಣ್ಣೀರೋ. ತಿನ್ನು ನೀಂ ಜಗಕ್ಕೆ ತಿನ್ನಲಿತ್ತ ನೀತ ಮಿಕ್ಕೂಟ ಜೀರ್ಣಿಸದ ಋಣಶೇಷ ಮಂಕುತಿಮ್ಮ. ಪರಮ ಲಾಭವ ಗಳಿಸೆ ಜೀವಿತಾವ್ಯಾಪಾರ ಕೀರಬೇಕು ಮೂಲಧನವುದು ತತ್ವದೃಷ್ಟಿ. ಚಿರಲಾಭ ಜಗದಾತ್ಮ ಲೀಲಾ ವಿಹಾರ ಸುಖ ಧರೆಯ ಸುಖ ಮೇಲ್ಬಡ್ಡಿ ಮಂಕುತಿಮ್ಮ. ಮುಳುಗದಿರು ಜೀವನದ ತೆರೆಯ ಮೇಲು ಜುತುರು ಒಳಿತನಾಗಿಸು ಕೊಡುತ್ತ ಸಂತಸವ. ಕಳವಳವಂಬಳದೆ ಕಡೆಯ ಕರೆ ಬಂದಂದು ಮಿಳಿತ ನಿರು ವಿಶ್ವದಲ್ಲಿ ಮಂಕುತಿಮ್ಮ. ಕಳವಳಂಬಡದೆ ಕಡೆಯ ಕರೆ ಬಂದಂದು ಮಿಳಿತ ನಿರು ವಿಶ್ವದಲ್ಲಿ ಮಂಕುತಿಮ್ಮ. ಇವು ಇಂದಿನ ಮಂಕುತಿಮ್ಮನ ಕಗ್ಗದ 30 ಕಗ್ಗಗಳು. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ದಿನ ಶುಭವಾಗಿರಲಿ. ನಿಮ್ಮ ಎಲ್ಲ ಹಾರೈಕೆಗಳು ಈಡೇರಲಿ. ಥ್ಯಾಂಕ್ಸ್ ಟು ಎವ್ರಿ ಒನ್. Thanks for listening to this wonderful Kagga and Bhagavad Gita. Thank you. Wish you all the best. Take care.